ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮಹೇಶ್ ಅವರು. ಟ್ವಿಸ್ಟು, ಟರ್ನು, ಎಮೋಷನ್ನು, ಕಾಮಿಡಿ, ಆ್ಯಕ್ಷನ್ನು, ನನಗೆ ಆ ಟ್ವಿಸ್ಟು ಟರ್ನೇ ಇಷ್ಟ. ಓಕೆ, ಅದರಲ್ಲೂ ಕ್ಲೈಮ್ಯಾಕ್ಸ್ 15-20 ನಿಮಿಷ ಬೇರೆ ಥರನೇ ಮಾಡಿದ್ದಾರೆ ಮಹೇಶ್. ಥ್ಯಾಂಕ್ ಯು ವೆರಿ ಮಚ್. ನಿಮ್ಮ ಕ್ಲೈಮ್ಯಾಕ್ಸ್ ಮತ್ತು ಇಂಟ್ರೋಲ್ ಬ್ಲಾಕ್ ಏನು ಕೊಟ್ಟಿದ್ದೀರಿ ನಂಗೆ ಭಾಳ ಇಷ್ಟ ಆ ಪಾರ್ಟು. ಮಹೇಶ್ ಅವರು ನಾವು ಮುಂಗಾರು ಮಳೆಯಲ್ಲಿ ಕೆಲಸ ಮಾಡಿದ್ವಿ. ವೆರಿ ಟ್ಯಾಲೆಂಟೆಡ್, ಶೋ ಆಫ್ ಇಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಕೊಳ್ದೇ ಇರೋವಂಥ ಮನುಷ್ಯ. ಬಟ್ ಸಿನಿಮಾನ ಒಬ್ಬ ಸಿನಿಮಾ ಪ್ರೇಕ್ಷಕಂತರ, ಒಬ್ಬ ಸಿನಿಮಾ ಕೃಷಿಕಂತರ ಡೇ ನೈಟ್ ಅವರು ಮತ್ತು ಅವರ ಇಡೀ ತಂಡ, ಸುನೀಲ್ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ, ವೇಣು ಇದ್ದಾರೆ ಅಲ್ಲಿ, ಸೊ ಇವರೆಲ್ಲ ಇಡೀ ತಂಡ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಿನಿಮಾ ಕಾನ್ಸೆಪ್ಟ್ ಮಾಡಿದ್ಮೇಲೆ ಒಬ್ಬರು ಪ್ರೊಡ್ಯೂಸರು ಅದಕ್ಕೆ ಅಷ್ಟೇ ಬೆನ್ನೆಲುಬಾಗಿ ನಿಂತ್ಕೋಬೇಕು, ಆ ಥರ ರಾಮ್ ಅವರು ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಇಡೀ ಸಿನಿಮಾವನ್ನು ಒಬ್ಬ ಸಿನಿಮಾಟೋಗ್ರಫರ್ ಆ ಕನಸನ್ನು ಪರದೆ ಮೇಲೆ ತರೋದಕ್ಕೆ ಭಾಳ ಕಷ್ಟ ಬೀಳ್ತಾರೆ. ನಾವು ಹೋಗ್ತೀವಿ, ಆರ್ಟಿಸ್ಟು ಮೇಕಪ್ ಮಾಡ್ತೀವಿ, ಸೀನ ನೋಡ್ತೀವಿ, ಎಲ್ಲೋ ಕೂತಿರ್ತೀವಿ, ಬಟ್ ಒಂದು ಶಾರ್ಟ್ ಆದಮೇಲೆ ಇನ್ನೊಂದು ಶಾರ್ಟ್ಗೆ ಲೈಟಿಂಗ್ ಮಾಡೋದಿದೆಯಲ್ಲ, ಅದು ತುಂಬ ಸಿನಿಮಾಲಿ ಎಲ್ರಿಗೂ ಒಂದು ಶಾರ್ಟ್ ಆದಮೇಲೆ ಬ್ರೇಕ್ ಸಿಗುತ್ತೆ. ಬ್ರೇಕ್ ಸಿಗದೇ ಇರೋ ಒಬ್ಬ ವ್ಯಕ್ತಿ ಅಂದರೆ ಅದು ಸಿನಿಮಾಟೋಗ್ರಫರ್. ಆ್ಯಂಡ್ ಕೆಲಸ ಮಾಡುವಂತಹ ನಮ್ಮ ಲೈಟ್ ಮ್ಯಾನ್ಸ್ ಅವ್ರು ಯಾರಿಗೂ ಬ್ರೇಕೇ ಸಿಗಲ್ಲ ಪಾಪ. ಒಂದು ಶಾರ್ಟ್ ಆದಮೇಲೆ ಇನ್ನೊಂದು ಶಾರ್ಟ್ಗೆ ರೆಡಿ ಆಗ್ತಾನೆ ಇರ್ತಾರೆ. ಆದರೂ ಕೂಡ ಪ್ರತಿ ಸಲ ಕೇಳ್ತಾರೆ, ಸರ್ ಓಕೆ ಅಲ್ಲ, ಏನು ಲೈಟ್ ಹಾರ್ಸಿಲ್ಲ ಅಲ್ಲ ಅಂತ. ಆನಂದ್ ಅವರೇ ತುಂಬ ಚೆನ್ನಾಗಿ ತೋರಿಸಿದಿರಿ ನಮ್ಮನ್ನು. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಒಂದು ಎಕ್ಸ್ಪೀರಿಯನ್ಸ್ಡ್ ಸಿನಿಮಾಟೋಗ್ರಫರ್ ಆದರೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಥರನೇ ಮಾಡ್ತಿದ್ದೀನಿ ಸರ್ ಅಂತ ನನಗೆ ನಮ್ಮ ಮಹೇಶ್ಗೆ ಮಾತು ಕೊಟ್ಟಿದ್ರು ಅವರು.